ನಿಟ್ಟುಸಿರು ಬಿಟ್ಟು ದೃಷ್ಟಿಸಿ ನೋಡುವ ಭಾರ್ಗವ ವಿಜಯ. ಭಾರ್ಗವ ವಿಜಯ. ಕುರುಪಿತ ಭೀಷ್ಮರಿಗೆ ನಮೋ ನಮ. ಕುರು ವಂಶವನ್ನೇ ಕುರು ಪಾಂಡವರ ವಂಶವನ್ನು ಉನ್ನತಕ್ಕೆ ಏರಿಸಿದ ಗುರುದೇವರಿಗೆ ನಮೋ ನಮ. ಭಂಡರ ಗುಂಡಿಗೆ ಬಂಡ ಭೀಮನ ಗುಂಡಿಗೆಯು ಚೆಂಡಾಡಿ ಅವನ ಗುಂಡಿಗೆ ಬಿಸಿ ರಕ್ತವನ್ನು ಹೀರಲು ಸದಾ ಸಿದ್ಧನಾಗಿರುವ ಎನ್ನ ಅನುಜ ದುಶ್ಯಾಸನ. ಗೋಮಾತೆ ಕ್ಷೀರ ಗೋಪಾಲನಿಗೆ ಅತಿಸಾರ. ಯದುಪತಿಯ ಭಕ್ತ ಶಿರೋಮಣಿ ವಿದುರ ಕುಶಲವೇ? ಕಾಲ ಸರ್ಪವನ್ನು ವೆಚ್ಚಿಸಿ ಧನವನ್ನು ಪಡೆದ ಎನ್ನ ಮಿತ್ರ ಕರ್ಣ ಅಲ್ಲದೆ ಸಕಲ ಸಾಧನೆಗೆ ಸ್ವಲ್ಪ ವಂಜದೆ ನನಗೆ ಮುಕ್ತಿ ಸಲಹೆಯನ್ನು ಕೊಡುವ ಎನ್ನ ಮಾವ ಶಕುನಿ. ಇಂದು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯನು. ಅದ್ಯಾರು ಸರಿ ಸಮರೈ ಭಟರಿಂದ ಒಡಗೂಡಿ ಮೆರೆಯುವ ಈ ಛಲದಂಕ ಮಲ್ಲನಿಗೆ ಅದ್ಯಾರು ಸಾಟಿ. ಶಕುನಿ ದುಶ್ಯಾಸನರೇ ಬಲ್ಲರೆ ಮೆರುವೆ ಸುಖತಿ ದರೆಯೋ ಬಲ್ಲರೆ ಮೆರುವೆ ಸುಖತಿ ಬಲ್ಲರೆ ಮೆರುವೆ ಸುಖತಿ ಇದರೆಯೋ ಬಲ್ಲರೆ ಮೆರುವೆ ಸುಖತಿ. ಬಲ್ಲರೆ ಮೆರುವೆ ಸುಖತಿ ಇದರೆಯೋ ಬಲ್ಲರೆ ಬಲ್ಲ ಸಾಹಸದಿಂದ ಬಲ್ಲರೆ ಮೆರುವೆ ಸುಖತಿ ಸುಖತಿ. ವೀರರು ಗಣಗುಣ ನೆನೆಸಿ ವೀರರೊಳು ಗಣಗುಣ ನೆನೆಸಿ ಸಾರ ಚರಿತ ಸಾಮ್ರಾಜ್ಯದ ಸಿರಿಯೋ ಸಾರ ಚರಿತ ಸಾಮ್ರಾಜ್ಯದ ಸಿರಿಯೋ ನಿರುತದಿ ದೊರೆಯಲ್ ಸುಖದಲ್ಲಿ ಬಾಳ್ವೆ ದೊರೆಯಲ್ಲಿ ಸುಖದಲ್ಲಿ ಬಾಳ್ವೆ. ಬಲ್ಲರೆ ಮೆರುವೆ ಸುಖತಿ ದಾರೆಯೋ ಬಲ್ಲರೆ ಸಾಹಸದಿಂದ ಬಲ್ಲರೆ ಮೆರುವೆ ಸುಖತಿ ಸುಖತಿ. ಭೀಷ್ಮ ದ್ರೋಣ ರವಿಸುತ ಕರ್ಣ ಭೀಷ್ಮ ದ್ರೋಣ ರವಿಸುತ ಕರ್ಣ ದುಶ್ಯಾಸನರ ಸತುನಿಗಳುವರು ದುಶ್ಯಾಸನರ ಸತುನಿಗಳಿವರ ತಮ್ಮಳ ಎನ್ನಗಿದೆ ದರೆಯನ್ನು ಆಳ್ವೆ ತಮ್ಮಳ ಎನ್ನಗಿದೆ ದರೆಯನ್ನು ಆಳ್ವೆ.
ಹಠ ಮಾಡಿ ಹರಿಗಳ ದಳಗಳ ಬಲವನ್ನು ಮುರಿಯುವೆ ಹರಿಗಳ ದಳಗಳ ಬಲವನ್ನು ಮುರಿಯುವೆ ಫಲ ತರುವೆ ಸುಖತಿ ದರೆಯೋ ಫಲರೆ ಫಲರೆ ಬಲ ಸಾಹಸದಿ ಫಲರೆ ಮೆರುವೆ ಸುಖತಿ ಸುಖತಿ. ಕರ್ಣ ಸಗರಿ ದುಃಶಾಸನರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ಪಾಂಡವರು ದಿಕ್ಕಟ್ಟಿ ಅಲಿತಿರುವ ಆ ಪಾಂಡವರು ಅರ್ಧ ರಾಜ್ಯವನ್ನೇ ಕೇಳಿದರಂತೆ. ನೋಡಿದಿರಾ ಅವರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಇರಬಹುದು? ಕಾಡು ಮೇಡುಗಳಲ್ಲಿ ಸುಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ರಾಜ್ಯವನ್ನು ಕೊಡೋಕೆ ಇಷ್ಟ ಇಲ್ಲವೇ ಇರುವುದೇ ಸಿದ್ಧಾಂತ ಸುಯೋಧನ. ಆಚಾರ್ಯರೇ, ತಾತ ಯುದ್ಧವೇ ನನ್ನ ಬಳಿ 11 ಚೋಹಣ್ಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಮದಿಸಿದ ಆನೆಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನ ರಾಜ್ಯವಾಗುವವರು. ಅದು ಆಗಿರಲಿ ಸಹೋದರ ದುಶ್ಯಾಸನ, ಆ ಪಾಂಡವರು ಯಜ್ಞವನ್ನು ಪ್ರಾರಂಭಿಸುವ ಕರ್ಮೋಪದೇಶಕರು. ಅಂಗರಾಜ ಕರ್ಣನಿಲ್ಲವೇ? ಭೀಷ್ಮ ದ್ರೋಣಾದಿಗಳಿರುವಾಗ ಅದರ ಚಿಂತೆ ನಮಗೆ ತಗಿ. ಪುರುಷೋತ್ತಮನು ಬರ್ತಾ ಇರುವನು. ಏನು ಪುರುಷೋತ್ತಮನೇ? ಯಾವ ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ನೆಟ್ಟರ ಮನೆಗೆ ಬಾರದೆ ತನ್ನ ಹುಟ್ಟುಗುಣ ಅನುಸಾರವಾಗಿ ಆ ದಾಸಿ ಪುತ್ರನ ಮನೆಗೆ ಹೋದನಂತೆ. ಹೋಗಲಿ, ಈ ಭೀಷ್ಮ ದ್ರೋಣಿಗಾಲಾದರೂ ಮನೆಗಾದರೂ ಹೋಗಬಾರದಿತ್ತೆ. ಎಷ್ಟೇ ಆಗಲಿ ಗೊಲ್ಲನ ಬುದ್ಧಿಯಲ್ಲಿ ಓದಿತು. ಕೇಳು ದುರ್ಯೋಧನ, ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ರಾಯಭಾರಿಯಾಗಿ ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗೋಸ್ಕರ ಬರುತ್ತಿಲ್ಲ ಸುಯೋಧನ. ಯಾರು? ವಿದುರ. ನನಗೆ ಉಪದೇಶ ಮಾಡುವರಲ್ಲಿ ನೀನೊಬ್ಬನ. ನಡೆಯಲಿ ನಡೆಯಲಿ ನಿನ್ನ ಅರಣ್ಯ ರೋದನವು. ವಿದುರ, ಪಾಂಡವರಿಗೆ ಬರಬೇಕಾದ ಅರ್ಧರಾಜ್ಯ ವಿಚಾರವನ್ನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಸುಮ್ಮನೆ ಕುಳಿತುಕೋ. ಯೋಗಿಗಳಿಗೆ ಆಪತ್ತು ರುಚಿಸುವುದಿಲ್ಲ. ಕೇಳು ದುರ್ಯೋಧನ, ನಿನ್ನ ಬುದ್ಧಿಯು ವಿಕಲ್ಪವಾಗಿ ನೀನು ಈ ರೀತಿ ಮಾತನಾಡುತ್ತಿರುವೆ. ವಿದುರ, ಹಿರಿಯವನೆಂದು ಸುಮ್ಮನಿದ್ದರೆ ನಿನ್ನ ಮಾತು ಮಿತಿ ಮೀರುತ್ತಿರುವುದು. ಸಹೋದರ ದುಶ್ಯಾಸನ, ಈ ವಿದುರನನ್ನು ಸಭೆಯಿಂದ ಹೊರಗೆ ಹೊಡಿತು. ಏಡಿ ಪಾಂಡವರು ಕೂಡಿ ಬಾಳುವುದು ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ದೊರೆಯದು ಕಾಡು ಹೋಗಲಿ, ನಾಡು ದೊರೆಯದು ಕಾಡು ಹೋಗಲಿ. ಒಡಕಾಗದು ರಾಜ್ಯವೋ, ಒಡಕಾಗದು ರಾಜ್ಯವೋ, ಒಡಕಾಗದು ರಾಜ್ಯವೋ. ಎಲ್ಲವೋ ವಿದುರ, ಅಣ್ಣನ ಆಜ್ಞೆಯನ್ನು ತಿರಸ್ಕರಿಸಿದ ನೀನು ಈ ಸಭೆಯಲ್ಲಿರುವುದು ಯೋಗ್ಯವಲ್ಲ. ಇಲ್ಲಿಂದ ಆಚೆಗೆ ಹೊರಡು, ಇಲ್ಲವಾದರೆ ತಕ್ಕ ಶಿಕ್ಷೆಯಾಗುವುದು ಎಚ್ಚರ. ಏನು, ನನ್ನನ್ನು ಸಭೆಯಿಂದ ಆಚೆಗೆ ಹೊರಡುವಷ್ಟು ಸಾಮರ್ಥ್ಯ ಉಂಟಾಯಿತೆ ನಿನ್ನಲ್ಲಿ? ಕೇಳು, ಅಂದು ರಾಜ್ಯಸಭೆಯಲ್ಲಿ ಅಂದು ರಾಜ್ಯಸಭೆಯಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರಹಾರಿಸುವುದಾಗಿ ಪ್ರತಿಜ್ಞೆ ಮಾಡಿದಾಗ ಅದನ್ನು ತಡೆಯಬೇಕೆಂದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವೆನು. ಪ್ರಮಾದವಾಯಿತು. ದುರ್ಯೋಧನ, ವಿದುರನನ್ನು ಅಪಹಾಸ್ಯಕ್ಕೆ ಈಡು ಮಾಡಿದೆಯಾ? ಅಮೋಘವಾದ ಬಿಲ್ಲು ವೀರರನ್ನು ಕಳೆದುಕೊಂಡೆಯಾ?
ಆತನು ಧನುರ್ಧಾರಿಯಾಗಿ ನಿನ್ನ ಪಕ್ಷಕ್ಕೆ ನಿಂತಿದ್ದರೆ ಆತನನ್ನು ಹೆದರಿಸಬಲ್ಲ ವೀರರು 3 ಲೋಕದಲ್ಲಿ ಯಾರು ತಾನೇ ಇರುವರು? ಎಂತಹ ಅನರ್ಥವಾಯಿತು. ಕರ್ಣ, ಈ ವಿದುರನ ದೊಡ್ಡ ಬೆದರಿಕೆಗೆ ನೀನು ಸಹ ಬೆರಗಾದೆಯಾ? ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧವನ್ನು ಮಾಡಿರುವನು. ಈಗ ಎಲ್ಲರೂ ಕೇಳಿರಿ, ದೂತನಾಗಿ ಬರುತ್ತಿರುವ ಆ ಕೃಷ್ಣನಿಗೆ ಯಾರಾದರೂ ಎದ್ದಿ ನಿಂತೆ ನಮಸ್ಕರಿಸಿದ್ದೇ ಆದರೆ ಕೂಡಲೇ ಸಭೆಯನ್ನು ಬಿಟ್ಟು ಹೊರಗೊಳ್ಳಬೇಕಾಗಿರೋದು ಎಚ್ಚರ. ಸಹೋದರ ದುಶ್ಯಾಸನ, ಅಗ್ರಜ, ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿ ಆ ಗೊಲ್ಲನು ಬಂದಾಗ ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಸಿದ್ಧವಾಗಿದೆ, ತೆಗೆದುಕೊಂಡ. ಧರಿಸಿದೆ ಧರ್ಮ ದೀಕ್ಷೆಯ ಮೆರೆಸುವೆ ಕರ್ಮ ಸಾಚಿಯ ಧರಿಸಿದೆ ಧರ್ಮ ದೀಕ್ಷೆಯ ಯಾಗಕ್ಕೆ ಸಿಲುಕಿದ ಯೋಗದು ಗೌಂದರ ಯಾಗಕ್ಕೆ ಸಿಲುಕಿದ ಯೋಗದ ದುರಂದರ ಲೋಕದ ಗೀತವನ್ನು ಬಯಸುವೆ ನಾನು ಲೋಕದ ಗೀತವನ್ನು ಬಯಸುವೆ ನಾನು ಧರಿಸಿದೆ ಧರ್ಮ ದೀಕ್ಷೆಯ ಮೆರೆಸುವೆ ಕರ್ಮ ಸಾಚಿಯ ಧರಿಸಿದೆ ಧರ್ಮ ದೀಕ್ಷೆಯ ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು ಅಗಣಿತ ಮಹಿಮನು ನಾನೇ ಪರಮಾತ್ಮನು ಅಗಣಿತ ಮಹಿಮನು ನಾನೇ ಪರಮಾತ್ಮನು ಧರಿಸಿದೆ ಧರ್ಮ ದೀಕ್ಷೆಯ ಮೆರೆಸುವೆ ಕರ್ಮ ಸಾಚಿಯ ಧರಿಸಿದೆ ಧರ್ಮ ದೀಕ್ಷೆಯ ಪರಮಾತ್ಮನಿಗೆ ನಮಸ್ಕರಿಸುವುದು. ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು. ತಾನು ಕಣ್ಣೆತ್ತಿ ನೋಡದೆ ಸಹ ಕುಳಿತಿರಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗಮಾಯೆ ಜಾಗೃತಳಾಗು. ಎಂತಹ ಅಪಮಾನ! ಬಾಬಾ ಚಕ್ರವರ್ತಿ, ನೀನು ನನಗೆ ನಮಸ್ಕರಿಸಬಹುದೇ? ನಾನೇ ನಿನ್ನ ಬಳಿಗೆ ಬರ್ತಿದ್ದನಲ್ಲ. ಕೃಷ್ಣ, ನಾನು ನಿನಗೆ ನಮಸ್ಕರಿಸಿದ್ದೇನೆಂದು ಹೆಮ್ಮೆಗೊಳ್ಳಬೇಡ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಪರೀಕ್ಷಿಸಿದನು ಅಷ್ಟೇ. ಅದು ಬಂದಿದ್ದಾಯ್ತು. ಈ ಪೀಠವನ್ನು ಮಂಡಿಸು. ಆಗಬಹುದು ಚಕ್ರವರ್ತಿ. ಕೃಷ್ಣ, ಕೃಷ್ಣ, ನಿನಗೆ ಗೋಪಿಕಾ ಸ್ತ್ರೀಯರೆಂದರೆ ಬಹು ಪ್ರೀತಿ ಅಲ್ಲವೇ? ಇದ್ದರೂ ಇರಬಹುದು. ಇದ್ದರೂ ಇರುವುದೇನು, ಇದ್ದೇ ಇರುವುದು. ಸಹೋದರ ದುಶ್ಯಾಸನ, ಅಗ್ರಜ, ಎಲ್ಲಿ ನಮ್ಮ ರಾಜನ ಎಲ್ಲಿ
ನಮ್ಮ ನರ್ತಕಿಯರನ್ನು ಬರಮಾಡಿ. ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ?
ನೀಲವರ್ಣಧಾರೆ ನೀಲವರ್ಣಧಾರೆ ಕೊಳಲನಾದದಿ ಜಗವನೆಲ್ಲ ಮರುಳುಗೊಳ್ಪ ಹರಿ ಹರಿ ಮತ್ತೊಮ್ಮೆ ಭೀಮನಿಗಿದನು ಕಡುವೈದೆ ಭೀಮನಿಗಿದನು ಕಡುವೈದೆ ಹಸ್ತಿನಪುರ ಬಡಗ ಗದಾಧಾರೆ ಭೀಮನಿಗಿದನು ಕಡುವೈದೆ ಹಸ್ತಿನಪುರ ಬಡಗ ಗದಾಧಾರೆ ಇವನಿಗೆ ಸಾರಿ ಯಾರು ಇವನಿಗೆ ಸಾರಿ ಯಾರು ಗರಯ್ಯ ಇವನಿಗೆ ಸಾರಿ ಯಾರು ಗರಯ್ಯ ಕರುನಾಡ ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮುಕುದೇಂದ್ರಾದಿ ಕರುನಾಡ ಕುರುಭೂಪ ರಾಜೇಶ್ವರ ತಗದಿ ತಗ ಜಡು ತಗದಿ ತಗ ಜಡು ತಗದಿ ತಗ ತಗರ ತಗರ ಫಲೆ ಫಲ ತಗಿ ತಗದಿ ತಗಿಡ ತಗದಿ ತಗಿಡ ತಗದಿ ತಗಿಡ ತಗರ ತಗದಿ ತಗ ಜಡು ತಗದಿ ತಗ ಜಡು ತಗದಿ ತಗ ಜಡು ತಗರ ತಗದಿ ತಗ ಜಡು ತಗದಿ ತಗ ಜಡು ತಗದಿ ತಗ ಜಡು ತಗರ ಕೃಷ್ಣ, ಈಗ ನೀನು ಬಂದ ಸಮಾಚಾರವನ್ನು ತಿಳಿಸು. ಬಾಬಾ, ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಬಹಳ ದಿನಗಳಾದವು. ಅವರನ್ನು ನೋಡಿಕೊಂಡು ನೀನು ಸಮ್ಮತಿಸುವುದಾದ್ರೆ ನಿನಗೊಂದು ವಿಚಾರವನ್ನು ತಿಳಿಸಿ ಹೋಗಲು ಬಂದಿರುವೆನು. ಕೃಷ್ಣ, ರಾಜ್ಯದ ವಿಚಾರವನ್ನು ಬಿಟ್ಟು ಮತ್ತೆ ಏನು ಬೇಕಾದರೂ ಬಾಬಾ ಚಕ್ರವರ್ತಿ, ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆದರಿಸು. ಕೃಷ್ಣ, ಪಾಂಡವರು ಜೂಜನ್ನಾಡಿ ರಾಜ್ಯ ಸಂಪತ್ತನ್ನು ಸೋತು ಕಾಡಿಗೆ ಹೋದಾಗಲೇ ಅವರ ರಾಜ್ಯದ ಮೇಲಿದ್ದಕ್ಕೂ ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದೆಂದರೆ ಏನು ಕೃಷ್ಣ? ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವರ ಪಕ್ಷಪಾತಿಯರೇ,
ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ಕಪಟದೊತ್ತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಅಸ್ಥಿರವತಿಗೆ ವಿರಾಟ್ ಅಸ್ಥಿರವತಿಗೆ ಹಿರಿಗಿದರು. ನೀವು ತೋರಿದ ಬಾಲ್ಯದಲ್ಲಿ ನೀವು ತೋರಿದ ದೀರ್ಘ ವೈರತ್ವವನ್ನು ಪಾಂಡುನಂದನು ಬರೆಯಲು ಸಿದ್ಧರಾಗಿದ್ದಾರೆ. ಕಪಟದೂತ್ಯ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ ಇಂತಹ ಮಹಾನ್ ಪಾಪಗಳನ್ನು ಮನ್ನಿಸಿ ತಮ್ಮ ಭಾಗಕ್ಕೆ ತಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಬಯಸುವಿರಿ. ಈ ವಿಚಾರದಲ್ಲಿ ಆ ವಿಚಾರದಲ್ಲಿ ನನ್ನ ವಿಚಾರವನ್ನು ಸೇರಿಸಿದ್ದೇನೆ. ಬೇಡೆ ದುಡುಕುತನ ಬೇಡೆ ದುಡುಕುತನ ನಲ್ಲೆಯ ಮಾತನು ಆಲಿಸಿ ಕೇಳಿರಿ, ನಲ್ಲೆಯ ಮಾತನು ಆಲಿಸಿ ಕೇಳಿರಿ. ಕೌರವ ಪಾಂಡವರ ಕೇಶವ ಅಣಗಾಲಿ, ಕೌರವ ಪಾಂಡವರ ಕೇಶವ ಅಣಗಾಲಿ. ಪ್ರೇಮವನ್ನು ಬೆಳೆಸಿ ಸೇರವನ್ನು ಬೆಳೆಸಿ, ಪ್ರೇಮವನ್ನು ಬೆಳೆಸಿ ಸೇರವನ್ನು ಬೆಳೆಸಿ. ಬೇಡೆ ದುಡುಕುತನ ಬೇಡೆ ದುಡುಕುತನ ಬೇಡೆ ದುಡುಕುತನ. ಶಿವಧನ ಎಂದಕ್ಕೂ ಸುಖ ಸಂಪತ್ತು ಶಾಶ್ವತವಲ್ಲ. ರಾಜ್ಯವನ್ನು ನೀನೇ ಅನುಭವಿಸು. ಆ ಪಾಂಡವರಿಗೆ ಇಷ್ಟ ಬಂದಷ್ಟು ಭೂಮಿಯನ್ನು ಕೊಡು. ಇದೇ ನನ್ನ ಅಭಿಮತ. ಏನ್ರ ವಿದುರ ನಡೆಯಲಿ ನಡೆಯಲಿ ನಿನ್ನ ಅರಣ್ಯರೋಧನವು. ಏನು ಅವಿವೇಕಿ ದುರ್ಯೋಧನ, ನಂದು ಅರಣ್ಯ ರೋಧನವೇ ಸರಿ. ನಿನ್ನಂಥ ತಿಳಿಯದ ತಿಳಿಗೇಡಿಗಳಿಗೆ ಸದ್ದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿರುವರು. ಕೇಳು ವಿದುರ, ಈ ನೀತಿಯನ್ನು ಆ ಪಾಂಡವರಿಗೆ ಕೇಳಬಾರದೆ? ನನಗಾಗಲಿ ನಿಮಗಾಗಲಿ ಕೃಷ್ಣನಿಗಾಗಲಿ ನನ್ನ ಒಬ್ಬನಲ್ಲಿ ಮಾತ್ರ ದೋಷಗಳು ಕಂಡು ಬರುತ್ತಿರುವವು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ನಿಮ್ಮ ಸ್ವಭಾವಕ್ಕೆ ಸರಿಯಾದದ್ದನ್ನೇ ಹೇಳಿದಿರಿ. ಮಹಾನುಭಾವನಾದ ಕೃಷ್ಣ ನಿನ್ನ ದೂತತ್ವವನ್ನು ಬಹು ಸಾಂಗ್ಯವಾಗಿ ಮುಗಿಸಿದೆ. ಆದರೆ ನಿನ್ನ ಮರಳ ಮಾತಿಗೆ ತಲೆಕೊಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯರ ರಕ್ತ, ಸ್ವಾಭಿಮಾನದ ಕೊಳಕು ನೀರಲ್ಲ ಕೃಷ್ಣ. ಇಷ್ಟೊಂದು ಅಪಭಾವನೆವೆ? ಇದು ನಿನ್ನ ದುರಗ್ರಹ, ದುರಾಚಾರ, ದುಸ್ಸವಾಸ, ದುರಾಚಯ. ವಿಚಾರ ಮಾಡು ಕೌರವೇಶ್ವರ. ಏನಂದೆ ಕೃಷ್ಣ? ನಮ್ಮದು ದುರಗ್ರಹದ, ದುರಹಂಕಾರದ, ದುರಾಶಯದ, ದುರಾಭಿಮಾನವೇ. ಬಹಳ ಚೆನ್ನಾಗಿ ಹೇಳಿದೆ. ಹಾಗಾದರೆ ಕೇಳು, ಈ ದುರ್ಯೋಧನನ್ನು ಸಲಬಡಿಯಬೇಕೆಂದಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದಲ್ಲವೇ ಆ ನಿನ್ನ ಪಾರ್ಥ ಅರ್ಜುನ? ಅದು ದುರಂಕಾರ. ನಿಮ್ಮಂತ ಕಪಟಿ ನಿಮ್ಮಂತ ಕಪಟಿಗಳ ಸ್ನೇಹವನ್ನು ಗಳಿಸಿದರಲ್ಲವೇ ಆ ನಿನ್ನ ಪಾಂಡವರು? ಅದು ದುಸ್ಸವಾಸ. ನಾವೇ ಸಾಮರ್ಥ್ಯರು, ನಾವೇ ಜಯಶೀಲರು ಎಂದು ಹೆಮ್ಮೆಗೊಳ್ಳುತ್ತಿರುವರಲ್ಲವೇ ಆ ನಿನ್ನ ಪಾಂಡವರು? ಅದು ದುರಭಿಮಾನ. ಕೃಷ್ಣ,
ನೀವ್ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾರದು. ಅಣ್ಣನ ಮಾತುಗಳು ನನಗೆ ಒಪ್ಪಿತು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕ್ವಾಪ ಜ್ವಾಲೆಯು ಇಂಥ ಬೀರುಗಳ ಮಾತಿಗೆ ಶಾಂತರಾಗುವುದಿಲ್ಲ. ಕೃಷ್ಣ, ನೀನಿನ್ನು ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು, ಇಲ್ಲವಾದರೆ ತಕ್ಕ ಶಿಕ್ಷೆಯಾಗುವುದು ಎಚ್ಚರ. ದುರ್ಯೋಧನರ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಕೃಷ್ಣ, ಅರ್ಜುನನ ಮೇಲೆ ನನ್ನ ಹಗೆ ತೀರದ ಹೊರತಾಗಿ ಈ ರಾಧೇಯನಿಗೆ ಮುಷ್ಟನ್ನವು ರುಚಿಸುವುದಿಲ್ಲ. ಕರ್ಣ, ನೀನು ಅವರಂತೆಯೇ ಮಾತನಾಡುತ್ತಿರುವೆಯಲ್ಲ. ಅರ್ಜುನ ಮೇಲೆ ಹಗೆಯನ್ನಿಟ್ಟುಕೊಂಡು ಇಡೀ ಕ್ಷತ್ರಿಯ ಸಮೂಹವನ್ನು ಬಲಿಕೊಡಲು ಹೊರಟಿವೆಲ್ಲ, ಇದು ಯಾವ ನ್ಯಾಯ? ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೋ ನೀ, ಸಲ್ಲದು ನಿನಗೆ ವಲ್ಲಭನೇ ಭಾವ ವಲ್ಲಭನೇ. ನ್ಯಾಯವಿಲ್ಲದ ರಾಜ್ಯವ ಪಡೆಯಲಿ, ನ್ಯಾಯವಿಲ್ಲದ ರಾಜ್ಯವ ಪಡೆಯಲಿ ಕಪಟ ನಾಟಕ ಸೂತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ ಅಟವಂತರು ನಾವು. ಕೃಷ್ಣ ಕೃಷ್ಣ ಅಟವಂತರು ನಾವು ದಿಟವಿದು ಕೇಳು, ಅಟವಂತರು ನಾವು ದಿಟವಿದು ಕೇಳು, ಅಟವನ್ನು ಸಾಧಿಸಿ ವಧಿಸುವೆನವರ, ಅಟವನ್ನು ಸಾಧಿಸಿ ವಧಿಸುವೆನವರ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೋ ನೀ, ಸಲ್ಲದು ನಿನಗೆ ವಲ್ಲಭನೇ ಭಾವ ವಲ್ಲಭನೇ. ಕೃಷ್ಣ, ಕ್ಷತ್ರಿಯನಲ್ಲಿ ಅಂಕರಿಸುವ ಒಂದೊಂದು ತೊಟ್ಟು ರಕ್ತದಲ್ಲಿ ಒಂದೊಂದು ಶಕ್ತಿ ಅಡಗಿದೆ ಎಂಬುದನ್ನು ನೀನು ಚೆನ್ನಾಗಿ ಬಲ್ಲೆ. ಈಗ ನೀನು ನಿನ್ನ ಪ್ರಾಣಮಿತ್ರನಲ್ಲಿ ಪಕ್ಷಪಾತ ಬುದ್ಧಿ ವಹಿಸಿ ಅರ್ಧ ರಾಜ್ಯವನ್ನು ಬೇಡಲು ಬಂದಿರುವೆ. ಈ ನಿನ್ನ ಧರ್ಮಕ್ಕಿಂತಲೂ ನನ್ನ ಧರ್ಮವೇ ಮೇಲು. ಕರ್ಣನ ಮಾತುಗಳಿಂದ ಕೃಷ್ಣನ ಬಿಗದಂತಾಯಿತು. ಧರ್ಮದಿಂದ ಮೇರೆ ಜ್ಞಾತಿಗಳೊಡನೆ ಸಹ ನಿಂದಿರಬೇಕೆಂಬುದೇ ಧರ್ಮರಾಯನು. 1000 ಆನೆ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೈನ, ಅದರೊಡನೆ ಹೋರಾಡಿ ಪಾತು ಪದಸ್ತ್ರವಂ ಪಡೆದ ಅರ್ಜುನ, ತೇಜೋಮಯ ಮೂರ್ತಿಗಳಾದ ನಕಲಸಾದೇವರು, ಇವರ ಪರಾಕ್ರಮ ಏನು ತಿಳಿಯದೆಯ ಭಾವ ನಿನಗೆ? ಮೇಲೆ ಮೀರಿತು ಮದೋನ್ಮತರಾದ ಇವರೊಡನೆ ಮಾತನಾಡದೆ ಅನಿಶ್ಚಿತ. ಭಾರತ ಭೂಮಿ ಸದೆ ಭಾರತ ಭೂಮಿ ಸಜಯಿಸಿ ಸಮಾನ ಸೌರ್ಯ ಸಾಗಸನೆ ನಿರಾಕರಿಸುವ ಸಹೋದರ ನಿರಾಕರಿಸಿದರೈ. ಭಾರತ ಭೂಮಿ ಸಜಯಿಸಿ
ದುರಾಸ ಜಯಿಸಿ ದುರಾಸ ಕರೆಸಿದರೈ ಅನುಜಾತರ ಕರೆಸಿದರೈ ಅನುಜಾತರ ದರೆಯಲಿಂದು ಜಾತಿ ಪಡೆ ದರೆಯಲಿಂದು ಜಾತಿ ಪಡೆ ಸುಖಿಯಾದ ವೀರ ಭೈರವನೇ ನೀಗಿ ಸೈರನಯಂ ತಾಳೈ ಭೈರವನೇ ನೀಗಿ ಸೈರನಯಂ ತಾಳೈ ಬಾಳೈ ಬಲ ಧರ್ಮ ನಿರುತ ಸುನ್ನ ಚರಿತ ಕರುಣ ಬಂದ ಒಳಗು ಪೊರೆ ದರೆಯ ಬಾಳೈ ಬಲ ಧರ್ಮ ನಿರುತ ಸುನ್ನ ಚರಿತ ಕರುಣ ಬಂದ ಒಳಗು ಪೊರೆ ದರೆಯ ಭಾರತ ಭೂಮಿ ಸದೈಸಿ ದುರಾಸ ಸಮಾನ ಸೌರ್ಯ ಸಾಗಸದೆ ವಿರಾಜಿಸುವ ಸಹೋದರ ನಿರಾಕರಿಸಿದರೈ ಭಾರತ ಭೂಮಿ ಸದೈಸಿ ದುರಾಸ ಜಯಿಸಿ ದುರಾಸ ನಿನ್ನ ಗುರು ಹಿರಿಯರನ್ನು ಒಂದು ಸಾರಿ ದೃಷ್ಟಿಸೋಡು ನಿನ್ನೊಬ್ಬರ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಹೊರಟಿಲ್ಲ. ಇದು ಯಾವ ನ್ಯಾಯ? ಹೋಗಲಿ, ಸಂಧಿಗೆ ಸಮ್ಮತಿಸಿದ್ದರೆ ಸಂಧಿಗೆ ಸಮ್ಮತಿಸಿದ್ದರೆ ಪಾಂಡವರಿಗಾದರೂ ಒಂದು ಸ್ವಲ್ಪ ಜಾಗವನ್ನು ಕೊಡು, ಅದರಿಂದ ತೃಪ್ತಿ ಹೊಂದುವರು. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನು? ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು, ವನವಾಸ ಅಜ್ಞಾತವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೇಳು ಕೃಷ್ಣ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಗೂ ಸಾಧ್ಯವಿಲ್ಲ. ಆ ಪಾಂಡವರಿಗೆ ಭಿಕ್ಷಾವೃತ್ತಿ ಯೋಗ್ಯವಾದ ಜೀವನ, ಭಿಕ್ಷ ಪಾತ್ರೆಯನ್ನು ಕೊಡಿಸುವೆನು, ಭಿಕ್ಷವನ್ನು ಬೇಡುವಂತೆ ಹೇಳು. ಆ ನಿನ್ನ ಗತಿಕಟ್ಟ ಪಾಂಡವರಿಗೆ ಯುದ್ಧದ ಭಯವನ್ನು ತೋರುವೆಯ ಮುರಳೀಧರ? ಯುದ್ಧವು ಕ್ಷತ್ರಿಯದ ಧರ್ಮ, ಕಾಮ ಮೋಕ್ಷ ಮತ್ತು ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ಅರ್ಜುನ, ಸ್ಥಿರನಾಗು ದುರ್ಯೋಧನ. ಯುದ್ಧವೇ ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದಿವೆ. ಆದರೆ ಇದು ಯುದ್ಧವಲ್ಲ, ಭಯಂಕರ ಪಾಪಾತ್ ವಿಷಯ. ಕುರುಕುಲ ಕಳಂಕ ಸ್ವರೂಪಿಣಿ, ನಿನ್ನ ಅಪರಾಧಗಳು ಏನೆಂದು ಕೇಳಿದೆಯಾ? ನಿನ್ನ ಅಪರಾಧಗಳು ರಾಜಸೂಯಾಗದಲ್ಲಿ ಪಾಂಡವರ ಸೊತ್ತನ್ನು ನೋಡಿ ಕರಿಬಿದವನಲ್ಲವೇ? ದ್ರೌಪದಿಯ ಅವಸ್ಥಾಪಣ್ಣದಲ್ಲಿ ನೀಚ ಶಕುನಿಯ ಸಲಹೆಯಂತೆ ಧರ್ಮರಾಯನನ್ನು ಸೆಳೆತಂದು ಕಬಡದ ದೂತಕ್ಕೆ ಮಾಡಿದ್ದೇನೆ. ಅಪರಾಧಗಳು ಮರೆತೆಯ? ನಿನ್ನ ಅಪರಾಧಗಳು ಸಹೋದರ ಪತ್ನಿಯನ್ನು ಲೆಕ್ಕಿಸದೆ ಸಭೆಗೆ ಸೆಳೆತಂದಿದ್ದು ನೀನು ಮಾಡಿದ ಅಪರಾಧಗಳು ನಿನ್ನ ನೀಚ ಸುಕೃತಿಯನ್ನು ಸುಡುವುದೆಂದು ಬೆಂಬಲಿಸಿ ನೋಡು. ವಾರಣಾವತದ ಅರಗಿನ ಮನೆ, ಏಕಚಕ್ರದಲ್ಲಿ ಕುಂತಿಗಾದ ಹೌಮಾನ ಭಂಗ, ಸರ್ಪಬಂಧ ಇವೆಲ್ಲನೂ ಮರೆತೆಯ ಸಹೋದರ? ಮರೆತೆಯ? ಸಹೋದರರ ಮಾತನ್ನು ಅನುಕರಿಸದೆ ಗುರು ಹಿರಿಯರ ಮಾತುಗಳು ಅನುಸರಿಸಿ ನೀನು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಆದರಿಸು. ಕೃಷ್ಣ, ಸತ್ತರು ಸರಿಯೇ, ಕಟ್ಟ ಕಡೆಯಾಗಿ ಕಾಡುಗಟ್ಟಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚದ ಕಂಚಾಳು, ಈ ಗೌರೇಶ್ವರನನ್ನು ನೋಡಿ ಕೆಳಕಿ ಕೇಕೆ ಹಾಕಿ ನಕ್ಕಳಲ್ಲ. ಸತಿ ಪಾಂಚಾಲೆ ಅಂದೇ ತಟ್ಟೆನು ಛಲವನ್ನು
ಬಿಡೆ, ನೆಲವನ್ನು ಕೊಡೆ. ಭೂತ ಪ್ರೇತ ಪಿಶಾಚಿಗಳಿಗೆ ಒಡೆಯರಾದ ಭೂತನಾಥೇಶ್ವರನೇ ಕಾಲ್ಕರದು ನಿಂತರು. ಈ ಕಲಿವಂಶದಲ್ಲಿ ಉದ್ಭವಿಸಿದ ಕುರು ಸಾಮ್ರಾಜ್ಯವೇ ರಕ್ತದ ಮಡಿಲೆಯಲ್ಲಿ ಕೊಚ್ಚವಾದರೆ ಮಸಣದಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿ. ಛಲವನ್ನು ಕೊಡೆ, ನೆಲವನ್ನು ಬಿಡೆ. ಕೇವಲ ಮಾಡಿ ಕಲ್ಲಲ್ಲಿ ರಾಜ್ಯವ ಕೇವಲ ಹರಿಯೇ ಅಟ ಮಾಡಿ ಕಲ್ಲವ ರಾಜ್ಯವ ಛಲವನ್ನು ಬಿಡುಗಲೆ ಕಡಗಲೆ ದರ್ಪವ ಛಲವನ್ನು ಕೊಡಗಲೆ ಕಡಗಲೆ ದರ್ಪ ಛಲವ ಗೆಲ್ಲುವುದು ಛಲವನ್ನು ಮಾಡಿ ಹೊರವುದಿಲ್ಲವ ರಾಜ್ಯವ ಕಡೆಯ ಮಾತಿರೋದು ರಾಜ್ಯವ ಹೊರವುದಿಲ್ಲವ ರಾಜ್ಯವ. ಆ ಪಾಂಡುನಂದನರು ಎನ್ನೋಡಯಿದ್ದವ ಇಷ್ಟ. ಆ ಪಾಂಡುನಂದನರು ಎನ್ನೋಡಯಿದ್ದವ ಪಡಿಗಲ್ಲಲ್ಲಿ ಅವರು ರಾಜ್ಯವ ಪಡಿಗಲ್ಲಲ್ಲಿ ಅವರು ರಾಜ್ಯವ ಕಡೆಯ ಮಾತಿರೋದು ರಾಜ್ಯದಲ್ಲಿ ಕೊಡುವುದಿಲ್ಲವ ರಾಜ್ಯವ ಮಾತೆ ರಾಜ್ಯವಾದ ಕೊಡುವುದಿಲ್ಲವೋ ರಾಜ್ಯವ ಬಿಡುವುದಿಲ್ಲವೋ ರಾಜ್ಯವ. ಕೃಷ್ಣ ಕಡಿದಾರಿಸುತ್ತಾರೆ ಸ್ವರ್ಗ, ಬದುಕಿದರೆ ಸಾಮ್ರಾಜ್ಯ. ಹೋಗು, ಸಮರವೇ ಸಿದ್ಧವೆಂದು ಅವನಿಂದ ಪಾಂಡವರಿಗೆ ಕೇಳು. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆಯ ಕಳಂಕ ಸ್ವರೂಪಿಣಿ. ಪುರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಎದುವ ಕಳಂಕ ಸ್ವರೂಪನೇ. ಬೇಡ ಸುಯೋಧನ, ಬೇಡ ಸುಯೋಧನ. ಆ ಭೀಮಸೇನರನ್ನ ಆತನ ಮಹಾವರ್ಟ, ಆತನಿಗಾದರೂ ಒಂದು ಊರನ್ನು ಕೊಡೆಯ. ಕತಿ ಬೇಡೈ ಸುಯೋಧನನೆ ತೋರಿದ ಜಾತಿಗಳ ಸೈರನೆ. ಕತಿ ಬೇಡೈ ಸುಯೋಧನನೆ ತೋರಿದ ಜಾತಿಗಳ ಸೈರನೆ. ಅದೇ ಕೆಂಚ ಬದುರುವೆ, ಅದೇ ಮಾತು ಬದುರುವೆ, ಅದೇ ಕೆಂಚ ಬದುರುವೆ, ಅದೇ ಮಾತು ಬದುರುವೆ. ಕುಲಹೀನ ಕುಲವ ನರತೆಯ ದುರದೊಳ್ಳು ಕಡಿಯದೆ ಬಿಡುವನೆ. ಕದನದೊಳು ನಿನ ಮಾಧವನಡಗಿತೆ, ಕದನದೊಳು ನಿನ ಮಾಧವನಡಗಿತೆ. ಅದನ್ನು ಮರುವೆ ಮಂದ ಮತಿಯಂತೆ ಪೂಂದನರಿಯದೆ, ಮಂದ ಮತಿಯಂತೆ ಪೂಂದನರಿಯದೆ. ದಂದು ಕವಾಪಡುವೆ ವೀರ, ದಂದು ಕವಾಪಡುವೆ. ಸೈರಿಸಬಲ್ಲವರಾರು, ಸೈರಿಸಬಲ್ಲವರಾರು. ಧರ್ಮ ಪುರುಷನೆಂಬ ಬಿರುದನ್ನು ಪಡೆಯೋಳ್ ಹಡಗಿಸಲು ಕಡಿಸಲು. ಧರ್ಮ ಪುರುಷನೆಂಬ ಬಿರುದನ್ನು ಪಡೆಯೋಳ್ ಹಡಗಿಪೆ ಕಡುಕನೆ. ಕತಿ ಬೇಡೈ ಸುಯೋಧನನೆ ತೋರಿದ ಜಾತಿ ಸೈರನೆ ಸೈರನೆ ಸೈರನೆ. ಅಕ್ಷಮ್ಯ ಅಪರಾಧವಲ್ಲವೇ? ಅಪರಾಧಕ್ಕೆ ತಕ್ಕ ಶಿಕ್ಷೆ ತಾವೇ ನಿರ್ಧರಿಸಬೇಕು. ಯಾರು ನಿರ್ಧರಿಸಬೇಕಾಗಿಲ್ಲ.
ನಮ್ಮ ಸಗಿನಮಾವರ ಸಲಹೆ ಹಾಗೆ ಆಗಿದೆ. ಓಹೋ, ಸತ್ಯನಾರಾಯಣರ ಸಲಹೆಯಿಂದ ಮೇಲೆ ಅದು ಬಹು ಅದ್ಭುತವಾಗಿ ಇರುವುದು. ಆಹಾ, ನಿಮ್ಮ ಅದ್ಭುತ ಸತ್ಕಾರವನ್ನು ನಾನು ಸ್ವೀಕರಿಸುವೆನು. ಸಹೋದರ ಶಾಸನ ಅಗ್ರಜ, ಈ ಕೃಷ್ಣನನ್ನು ಈ ಹಗ್ಗದಿಂದ ಹಿಡಿದು ಬಂಧಿಸು. ಯಾರನ್ನೋ ಬಂಧಿಸಿರೋ ಮಂದಮತಿಗಳಿರ. ಕೃಷ್ಣ, ನಿನ್ನ ಹುಟ್ಟೊಡಗಿಸುವ ಮುನ್ನ ದಿಟ್ಟತನದಿಂದ ಇಟ್ಟುಕೊಂಡಿರುವ ಕೆಟ್ಟ ಕನಸನ್ನು ಬಿಟ್ಟು ಇಲ್ಲಿಂದ ದಟ್ಟವಾಗಿ ಹೊರಡಬಾರದೆ. ಇಲ್ಲವಾದರೆ ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕಿಗೆ ತಕ್ಕ ಬುದ್ಧಿಯನ್ನು ಕಲಿಸುತ್ತೇನೆ. ಯಾರನ್ನು ಬಂಧಿಸಿರೋ ಮಂದಮತಿಗಳಿರ? ಉರಿವ ಬಿಸಿಲಿನ ತಾಪಕ್ಕೆ ಜಲ ನದಿಯು ಬತ್ತುವುದೇ. ಉರಿವ ಬಿಸಿಲಿನ ತಾಪಕ್ಕೆ ಜಲ ನದಿಯು ಬತ್ತುವುದೇ. ಸುರಿವ ಮಂಜಿನ ಮಲೆಗೆ ನಡಿವ ಕಾರ್ಕಿಚ್ಚು ಆರುವುದೇ. ಬೀಸುವ ಬಿರುಗಾಳಿಗೆ ಬೀಸುವ ಬಿರುಗಾಳಿಗೆ ಬೀಸುವ ಬಿರುಗಾಳಿಗೆ ಮರಗಿಡಗಳು ಜಗ್ಗುವವೇ. ನರಿಮಾರ್ಪ ಗರ್ಜನೆಗೆ ನರಿಮಾರ್ಪ ಗರ್ಜನೆಗೆ ನರಿಮಾರ್ಪ ಗರ್ಜನೆಗೆ ಕೇಸರಿಯು ಅಂಜುವುದೇ. ನಾ ಪಿಡಿದ ಚಕ್ರ ಹೊಂದಿದ್ದೊಡೆ ನಾ ಪಿಡಿದ ಚಕ್ರ ಹೊಂದಿದ್ದೊಡೆ ನಿನ್ನ ದಸದ ಕೋಟಿ ದುರ್ಯೋಧನರ ಫಲ ಕಡಿವಾಗ ಎನಗೆ ಭಯವುಂಟೆ ಮರುಳೇ ಮರುಳೇ ಮರುಳೇ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನೇ ಪ್ರತಿಬಿಂಬಿಸುವ ನನ್ನನ್ನು ಬಂಧಿಸಿರ ಮೂಢ, ಇದು ನಿಮ್ಮಿಂದ ಸಾಧ್ಯವಿಲ್ಲ. ಏಕೆ ನನ್ನನ್ನು ಬಂಧಿಸಿ ನೋಡೋಣ. ಕರ್ಣ, ನಿನ್ನೊಡನೆ ಕೆಲವು ರಹಸ್ಯವಿದ ವಿಚಾರಗಳನ್ನು ಮಾತನಾಡಬೇಕು. ನನ್ನ ಸಂಗಡ ಬಾ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ, ಪರಮಾತ್ಮ ಹರೇ ಪಾವನ ನಾಮ. ಪಾಮರನೋಳು ಕೃಪೆಯತೋ ಹೃದಯ ಸ್ವಾಮಿ. ಪರಮಾತ್ಮ, ಪಾಮರನೋಳು ಕೃಪೆಯತೋ ಹೃದಯ ಸ್ವಾಮಿ.
ದವನೆಯೇ ಸ್ವಾಮಿ. ದೇವ ದೇವಾನೆ ಭಕ್ತ ಬಾಂಧವನೆಯೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ ಶ್ರೀರಮಣಂ ಅಖಿಲ ಗುಣಗಣವಾರಿಜ ಸೋಮಂ ಸಮಸ್ತ ಜಗದಾನಂದಂ ವಾರಿಜ ಜವದಾತಂ ನಾನು ನಿನಗೆ ಸಮನೆ ಕುಲೈನನು ನಾನು. ಬಳಲಿದೇನೈ ಸ್ವಾಮಿ ತರಳನ ಆದರಿಸಲು. ಬಳಲಿದೇನೈ ಸ್ವಾಮಿ ತರಳನ ಆದರಿಸಲು. ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಪರಮಾತ್ಮ ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಸ್ತ್ರೀಲೋಲನೆ ಅತಿಯ ಪ್ರೇಮದಿಯೇ ಸ್ವಾಮಿ. ಸ್ತ್ರೀಲೋಲನೆ ಅತಿಯ ಪ್ರೇಮದಿಯೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ ಪರಮಾತ್ಮ ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ತಂದೆ? ಕರ್ಣ, ಕುಲಹೀನನಲ್ಲಿ ಕಂಡು ಬರುವ ಗುಣಗಳು ನಿನ್ನಲ್ಲಿ ಕಂಡು ಬರುವುದೇ ಯೋಚಿಸಿ ನೋಡು. ಪರಮಾತ್ಮ ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ. ಪರಮಾತ್ಮ ಕುಲಹೀನನಲ್ಲ ಕೇಳೆಲ್ಲ ಮಾತ, ಕುಲಹೀನನಲ್ಲ ಕೇಳೆಲ್ಲ ಮಾತ. ರವಿ ಹಂಸದೊಳು ಅವತರಿಸು ಕುಮಾರ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ. ಮಾತೆ ನಿನ್ನ ಬಳುಕುವೆ ವರದೀರ ಪಾಂಡವರ ಜನನಿ. ಕಣ ಮಾತೆ ನಿನ್ನ ಬಳುಕುವೆ ವರ ಪಾಂಡವರ ಜನನಿ. ದರೆಯ ಬೆಳಗುವ ರವಿಯ ಕರುಣನೆ, ದರೆಯ ಬೆಳಗುವ ರವಿಯ ಕರುಣನೆ. ಮಾತಾ ಮಗುಮನೆ ಗಣಿಸಿ ನಗವರದು ಸುಪಲೆ ಸುಕುಮಾರವ, ದುರಧೀರ ಸುಕುಮಾರವ. ಕಣ ಗಣತರವೆನಿಸಿದ ಮೇದಿನಿಯೋ ಅಮಿತ ಭುವನದೋ ಜಾತಿಯ ಪಡೆಯುವೆ.
ಕನತರ ಬೆನಿಸಿದ ಮೇದಿಯೋಳು ಕನತರ ಶುಭೆ ಖ್ಯಾತಿಯೊಳನೆ ಬೆನಿಸಿದ ಮೇದಿನಿಯೊಳನೆ ಕನತರ ಬೆನಿಸಿದ ಮೇದಿನಿಯೊಳನೆ ಮಹಾ ಭಜಿ ಭಜನ್ ಬೆನಿಸಿ ನರ ಬರದಿ ಸುತನೆ ಸುಕುಮಾರವ ದೊರದಿಲ್ಲ ಸುಕುಮಾರವ ಕರ್ಣ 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 ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿ ದೇವಿಯೇ ನಿನ್ನ ತಾಯಿ, ಸೂರ್ಯದೇವನೇ ನಿನ್ನ ಜನಕರಾಗಬೇಕು, ಪಾಂಡವರೇ ನಿನಗೆ ಸಹೋದರಾಗಬೇಕು. ಪರಮಾತ್ಮ, ಇದು ಯುದ್ಧದ ಕಾಲ. ನೀನು ಪಾಂಡವರ ಪಕ್ಷಪಾತಿ. ಅವರ ತಲೆಗಳನ್ನು ಕಾಯಲು ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಬೆಂಕಿ ಇಲ್ಲದೆ ನನ್ನ ದೇಹವನ್ನು ಏಕೆ ಸುಡುತ್ತಿರುವೆ ದೇವ? ಕರ್ಣ, ರಾಜನೆನಿಸಿಕೊಳ್ಳುವ ನೀನು ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತುಕೊಳ್ಳುವುದೇ ಈ ಪರಮಾತ್ಮ? ದೇವಾ ಸೋದನೆಯೇ ನಿದು ಶಾಪ, ಪಾಪಿಯಾಗಿ ಪರಿತಾಪಕೀಡಾದೆ. ದೇವಾ ಸೋದನೆಯೇ ನಿದು ಶಾಪ, ಬಹುದಿನ ನೊಂದೆ ಬಂಧುಗಳ್ಯಾರೆಂದು, ಬಹುದಿನ ನೊಂದೆ ಬಂಧುಗಳ್ಯಾರೆಂದು, ಇಂದು ಅದನ ಅಪನಿಂದನೆಯಲ್ಲಿ ಬಂದೆ. ಇಂದು ವದನ ಅಪನಿಂದನೆಯಲ್ಲಿ ಬಂದೆ. ಬಂದ ವಿಮೋಚನ ಮಾರ್ಗವನರಿಯದೆ, ಬಂದ ವಿಮೋಚನ ಮಾರ್ಗವನರಿಯದೆ. ದೇವಾ ಸೋದನೆಯೇ ನಿದು ವಿಧಿಶಾಪ, ವಿಧಿಶಾಪ. ಜನುಮ ರಹಸ್ಯದ ಅಂತರವರಿತು, ಜನುಮ ರಹಸ್ಯದ ಅಂತರವರಿತು, ಜನುಮದಾತೆಯ ನಿರ್ಣಯವರಿತು. ಕೃಷ್ಣ ಕೃಷ್ಣ ಜನುಮ ರಹಸ್ಯದ ಅಂತರವರಿತು, ಜನುಮದಾತೆಯ ನಿರ್ಣಯವರಿತು. ಜೀವಿಸಲೇ ಪರಿ ಸಹಚರ ಸಮಗೂಡಿ, ಜೀವಿಸಲೇ ಪರಿ ಸಹಚರ ಸಮಗೂಡಿ. ಪಾತಕಿ ಜೀವನ ಸಂಕಟ ಆರನ, ಪಾತಕಿ ಜೀವನ ಸಂಕಟ ಆರನ. ದೇವಾ ಸೋದನೆಯೇ ನಿದು ವಿಧಿಶಾಪ, ಪಾಪಿಯಾಗಿ ಪರಿತಾಪಕೀಡಾದೆ. ದೇವಾ ಸೋ
ಇದು ಶಾಪ. ಪಾಂಡವರು ಇದು ನಿಜವೇ ತಂದೆ? ಕಣ್ಣ, ಇದು ನಿಜವೇ ತಂದೆ? ಭೀಮ ಅರ್ಜುನರು ನನ್ನನ್ನು ನೋಡದಾಗಲೆಲ್ಲ ಸೂತನು ಹೀನ ಕುಲದವನೆಂದು ಹೀಯಾಳಿಸುತ್ತಲೇ ಇರುವರು ಪರಮಾತ್ಮ. ಆದರೆ ನಾನು ಇಂಥವನೆಂಬ ವಿಚಾರವು ಅವರಿಗೆ ತಿಳಿಯದೇ ದೇವ. ಕಣ್ಣ, ಮಾತನ್ನು ಪ್ರೇಮದಿ ಆಲಿಸುವೀರ, ಮಾತನ್ನು ಪ್ರೇಮದಿ ಆಲಿಸುವೀರ. ಸುರಚಿತ ಶರದನ ಶರಣರ ಪೊರೆವನ, ಸುರಚಿತ ಶರದನ ಶರಣರ ಪೊರೆವನ. ಮಾತನ್ನು ಪ್ರೇಮದಿ ಆಲಿಸುವೀರ. ವೀರ ವೀರ ಕರ್ಣ, ಪಾಂಡು ಕುವರರಂ ಸೇರುದೆ ನೀನು, ಪಾಂಡು ಕುವರರಂ ಸೇರುದೆ ನೀನು. ದರೆಯನ್ನು ಪೊರೆಯೈ ಧರ್ಮದಿ ನಿರುತ, ದರೆಯನ್ನು ಪೊರೆಯೈ ಧರ್ಮದಿ ನಿರುತ. ಅನುಜರ ಸೇರೈ ಕರುಣೆಯ ತೋರೈ, ಅನುಜರ ಸೇರೈ ಕರುಣೆಯ ತೋರೈ. ನೀವಾರೈ ನೀವಾರೈ ಸುರಚಿತ ಶರದರ ಶರಣರ ಪೊರೆವನ. ಸುರಚಿತ ಶರದರ ಶರಣರ ಪೊರೆವನ. ಮಾತನು ಪ್ರೇಮದಿ ಆಲಿಸುವೀರ. ಕಣ, ಪರಮಾತ್ಮ, ದಾನ ಸೂರನೆಂಬ ನಾಪಿತ ಬಿರುದ, ದಾನ ಸೂರನೆ ನಾಪಿತ ಬಿರುದ. ದರೆಯನ್ನು ಪೊರೆಯೈ ಧರ್ಮದಿ ನಿರುದ, ದರೆಯನ್ನು ಪೊರೆಯೈ ಧರ್ಮದಿ ನಿರುದ. ಅಂತ ಪ್ರೇಮಿ ಸುಕೃತ ಕಾಮೆ, ಪೊರೆಯುತ ಪ್ರೇಮಿ ಸುಕೃತ ಕಾಮೆ. ಬಾಣಿಸ್ಕಾಮೆ ಬಾಣಿಸ್ಕಾಮೆ ಸುರಚಿತ ಶರದರ ಶರಣರ ಪೊರೆವನ. ಸುರಚಿತ ಶರದರ ಶರಣರ ಪೊರೆವನ. ಮಾತನು ಪ್ರೇಮದಿ ಆಲಿಸುವೀರ. ವೀರ ವೀರ ಕಣ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿ ನಿನ್ನ ತಾಯಿ, ಸೂರ್ಯದೇವನೇ ನಿನ್ನ ಜನಕ. ಪಾಂಡವರು ನಿನಗೆ ಸಹೋದರಾಗಬೇಕು. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ ದೇವ ದೇವ, ಈ ಕರ್ಣನ ಯಾರು? ಈ ಕರ್ಣನನ್ನು ನೋಡಿದರೆ ಒಂದು ರೀತಿಯ ಮರುಕು ಉಂಟಾಗುವುದಲ್ಲ ಎಂದು ಪದೇ ಪದೇ ಕೇಳ್ತಿದ್ದಳು. ಈಗ ನಿನ್ನ ಎತ್ತ ತಾಯಿಯಾದ ಕುಂತಿದೇವಿಗೆ ನಿನ್ನ ವಿಚಾರವನ್ನು ತಿಳಿಸಿ ಬಂದಿರಳು. ಆಕೆಯು ನಿನ್ನನ್ನು ನೋಡಿದ ಗಂಗಾ ತೀರಕ್ಕೆ ಬರುವಳು. ಆಕೆಯೇ ಮನಸ್ಸನ್ನು ನೋಯಿಸಬೇಡ ಕಣ, ನಾನಿನ್ನು ಬರುವೆನು ಕರ್ಣ. ಆಗಬಹುದು ಪರಮಾತ್ಮ. ಇದುವರೆವಿಗೂ ಬಂಧು ಬಾಂಧವರು ಯಾರೂ ಇಲ್ಲವೆಂದು ವ್ಯಥೆ ಪಡುತ್ತಿದ್ದ ನಾನು ಇಂಥವರೇ ಬಂಧು ಬಾಂಧವರು ಎಂದು ತಿಳಿದ ಬಳಿಕ ಎಂಥ ಉಭಯ ಸಂಘಟನೆ ಪ್ರಾಪ್ತಿಯಾಯಿತು.
ನನ್ನ ಕೈಯಿಂದಲೇ ನನ್ನ ಸಹೋದರರನ್ನು ಸಂಹರಿಸುವುದೇ ಹಾ ವಿಧಿ. ಏನು ಪರೀಕ್ಷೆ? ಕೊಲಲೆಂ ಪಾಂಡುಕುಮಾರರಂ ಕೊಲಲೆ ದುರದೋಳ್ ತಮ್ಮಂದಿರಂ ಕೊಲ್ಲಲೆ ಕೊಲದಾಂ ಬಿಟ್ಟೊಡೆ ಕೌರವೇಂದ್ರನು ಕೊಲದಾಂ ಬಿಟ್ಟೊಡೆ ಕೌರವೇಂದ್ರನು ಈ ದರೆಯೋಳ್ ಸುಖ ಸಂಪತ್ತಿನಿನ್ ಬಾಳ್ವನೆ ಚಲದಿಂ ಪಾರ್ಥನರುಂಡವಂ ತರಿದು ಚಲದಿಂ ಪಾರ್ಥನರುಂಡವಂ ತರಿದು ಮಮ ಸ್ವಾಮಿಗೆ ಆನಂದವಂ ಸಲಿಸಲ್ಕಾಗದೆ ಪಾರ್ಥನ ಘೋರಚರಕ್ಕೆ ಪಾರ್ಥನ ಘೋರಚರಕ್ಕೆ ತುತ್ತಾಗಲೇ